ನಾಗಭೂಷಣನಿಗೆ. ನಲ್ಲ ದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಹಂಸಿನಿ ತನ್ನ ನಲ್ಲ ದೇವನಿಗೆ ಹಾ ಮಾನಸ ಸರೋವರದಲ್ಲಿ? ದೇವ, ಪತಿಯ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸನಿಯ ಭಾಗ್ಯವೇ ಭಾಗ್ಯ. ಹತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿ ಓಂಕಾರನಾದ. ದೇವ, ಆ ಮಾನಸ ಸರೋವರು ನನ್ನ ಪಿದನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದಿರಲಿ ದೇವ, ಈ ದಿನ ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ನಿನ್ನು ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ಗೋರಲಿಂಗ ಜಂಗಮನು ನೀನೆಂದೋ ಗೋರಲಿಂಗ ಜಂಗಮನೋ ನೀನೆಂದೋ ಹುರುತರದ ಭಸ್ಮ ರುದ್ರಾಕ್ಷಿ ಮಾಲಾಭೂಷಿತ ನಾಗೇ ವರಕಾವಿಂ ಶೋಭಿಸುತ್ತೆ ವರಕಾವಿಂ ಶೋಭಿಸುತ್ತಿನ ವರಕಾವಿಂ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದಿರು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಬದಿಸಿದ ನೀನೋರ್ವಳೆ ಶಿವಭಕ್ತಿಯಾದೆ. ದೇವ, ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದ. ನಿಮ್ಮನ್ನು ಭಜಿಸಿ ನಾನು ಅಮರದೇವಿಯಾಗಿ ಹೋದೆ. ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕರಿತ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಾಂತಿ ನಿನ್ನ ಒಂದು ರೂಪವನ್ನಾಗಿ, ನಿನಗಾಗಿ, ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಸ್ವಾಮಿ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ ಆ ಭಕ್ತಿಯಿಂದ ಬದಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ರಾಧಿಪ ಗೌರಿ ಬಾಸುರೆ ಸೌರಿ ಸೋದರಿ. ರಾಧಿಪ ಗೌರಿ ಬಾಸುರೆ ಸೌರಿ ಸೋದರಿ. ರಾಧಿಪ ಗೌರಿ ಬಾಸುರೆ ಸೌರಿ ಸೋದರಿ. ಚಂದ್ರ ಶ್ರೀ ಕಾಂತ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತ ಶಾಂತಳೆ ನೋಡು ಎನ್ನಯ. ಸೂರ್ಯ ಶಾಂತಾಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತ ಶಾಂತಳೆ ನೋಡು ಎನ್ನಯ.
ಎನ್ನಯ ಮೋಕ್ಷಮಣಿ ಗುಣಮದಯುತರ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ಶಾಂತಿ ಪೀಠವ ದೇವ ರುಂಡಧಾರಿ ಕಂಡ ಪರಶು ಶಾಂತಿ ಪೀಠವ ರುಂಡಧಾರಿ ಕಂಡ ಪರಶು ಶಾಂತಿ ಪೀಠವ ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೆ ನೋಡು ಎನ್ನಯ ದೇವ ದೇವಿ ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತನೆ ನೋಡು ಎನ್ನಯ ಸುಶಂಕರನೆ ಸುರ ವಿಜಯನೆ ರಾಜೀಪ ರಾಜ ಭಾಸುರ ರಾಜಶೇಖರ ರಾಜಾಧಿಪ ರಾಜ ಭಾಸುರ ರಾಜಶೇಖರ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ಕಾಣದ ಕಾಂತ ಮೋಕ್ಷದ ಕಾಂತಿ ಬೇರುತ ಕಂಡು ಕಾಣದ ಕಾಂತ ಮೋಕ್ಷದ ಕಾಂತಿ ಬೇರುತ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೇರುತ ಕಂಡು ಕಾಣದ ಕಾಂತ ಮೋಕ್ಷದ ಶಾಂತಿ ಬೇರುತ ಕಂಡು ಕಾಣದ ಕಾಂತ ಮೋಕ್ಷದ ಶಾಂತಿ ಬೇರುತ ಸುಸಂಕರಿಯ ಸುರ ವಿಜಯಳೆ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರೆ ಸೋದರಿ ಸೌರೆ ಸೋದರಿ ಸೌರೆ ಸೋದರಿ ಸಾಂಬವಿ ಸತ್ವಾಸ್ವನ ಚೆಲುವಾದ ಕಿರಣದಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ ದೇವ ಬೆಂಗದೆರನಾಗದಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಆ ಬಿಸಿಲು ವ್ಯಂಗ್ಯದೆರನಾಗದಿದ್ದರೆ ಬರುತ್ತಿತ್ತು ಬೆಳದಿಂಗಳು ಅವೆರಡಲ್ಲಿದ್ದರು ಅವನನ್ನ ಸಹೋದರ ಶೌರಿ ನಿಶ್ಚಯ ಸೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಸಾಶೀರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕಾ ಜಲದಂತೆ ಹೊಳೆಯುತ್ತಿರುವುದು ದೇವ ಆತನ ಎಷ್ಟೇ ಆದರೂ ಗೌರಿಯ ಸಹೋದರನಲ್ಲವೇ ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಸೌರಿ ಸಹೋದರಿ ಬಾ ನಿನ್ನ ಸಹೋದರನ ಬರುವಿಕೆಯನ್ನು ಎದುರು ನೋಡುತ್ತಾ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ ಗಿರಿಜಾವರ ಶಂಕರ ದಯಾಧರ ವರ ಗೌರಿ ಮನೋಹರ ದೇವ ಗಿರಿಜಾವರ ಶಂಕರ
ಪರಮದಯಾಕರ ಗಜ ಚರ್ಮಾಂಬರ ಪರಮದಯಾಕರ ಗಜ ಚರ್ಮಾಂಬರ ಸುರಮುನಿ ವಂದಿತ ಕರುಣಾಕರ ಸುರಮುನಿ ವಂದಿತ ಕರುಣಾಕರ ತಿರುಗದಿ ಪೊರೆಯ ಕರುಣದಿ ಕಾಯಿ ತಿರುಗವು ಪೊರೆಯ ಕರುಣದಿ ಕಾಯಿ ಶ್ರೀಹರ ಶಂಕರ ಮಹೇಶ್ವರ ಗಿರಿಜಾವರ ಶಂಕರ ದಯಾಕರ ವರ ಗೌರಿ ಮನೋಹರ ದೇವ ಗಿರಿಜಾವರ ಶಂಕರ ಶಂಕರ ಶಂಕರ. ಪರಮೇಶ್ವರನಿಗೆ ನಮಸ್ಕರಿಸುವೆನು. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಇದೇನು ಬಹಳ ಸಂಭ್ರಮದಿಂದ ಕೈಲಾಸಕ್ಕೆ ಬಂದಿರುವಿರಿ. ಬನ್ನಿ, ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಿ. ಸಹೋದರಿ, ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಕೊಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ. ಯಾವಾಗಲೂ ಸಿರಿ ಸಂಪತ್ತುಗಳನ್ನೇ ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖದಿಂದ ಕಾಲ ಕಳೆಯುತ್ತಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ಮನ ಬಂದಂತೆ ಭಕ್ತರನ್ನೇ ಹುಡುಕಿಕೊಂಡು ಹೋಗೋ ಕಾರ್ಯದಲ್ಲಿ ನಿರತರಾಗಿ ಬಿಟ್ಟಿದ್ದಾರೆ. ಏಳು ಸತಿ ಏಳು, ಇನ್ನೇನು ಹೇಳಬೇಕು ಅದನ್ನೆಲ್ಲವನ್ನೂ ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಸ್ವಾಮಿ, ಒಡಹುಟ್ಟಿದ ಬಾಂಧವ್ಯವು ರಕ್ತ ಸಂಬಂಧದಿಂದ ತುಂಬಿದೆ. ಒಂದು ರಕ್ತವು ಎರಡು ದೇಹಗಳಲ್ಲಿ ಸಂಚಾರ ಮಾಡುವಾಗ ತಾವೇಕೆ ವರ್ಣಿಸಬೇಕು? ಆಗಲ್ಲ ಸುದೈವಿ. ತಂದೆಯ ಮನೆಯ ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ, ತಂದೆಯ ಮನೆಗೆ ಹೋದರಂತೂ ಪುರುಷಪ್ರಾಯ. ಅಲ್ಲದೆ ಪಂಚ ಪುರುಷರಿಂದ ನಿರ್ಮಿಸಲ್ಪಟ್ಟಿದ್ದರೂ ಸಹ ಅವರು ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ದೇವ, ಅದೊಂದು ಸ್ತ್ರೀಯರ ನೈಜವಾದ ತಂದೆಯ ಮನೆಯ ಸೌಭಾಗ್ಯವಲ್ಲವೇ ಪರೇಶ? ನಮ್ಮ ಮಾತು ನಮ್ಮ ಭಾಗ್ಯ, ನಮ್ಮಿರುವರ ಬಾಂಧವ್ಯವೇನು ಭೂತೇಶ? ಕನಕಮಯವಾದ ಈ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯ್ತು. ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ನೋಡಿದ್ದಾರಾಭ್ಯ. ಬ್ರಹ್ಮದೇವನು ಇಲ್ಲಿಗೆ ಬಾರಲೇ ಇಲ್ಲ. ಅದೋ ಬ್ರಹ್ಮದೇವನು ಕನಕಾದ್ರಿಯ ತಪ್ಪಲಿನಿಂದ ಇತ್ತಲೇ ಬರುತ್ತಿರುವನು. ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ದಯತೋರು ಕರುಣಾಳು ಪರಮೇಶ್ವರ ದಯತೋರು ಕರುಣಾಳು ಪರಮೇಶ್ವರ ಶ್ರೀಶೈಲವಾಸ ಗಂಗಾಧರ ತಂದೆಯು ನೀನೇ ತಾಯಿಯು ನೀನೇ ತಂದೆಯು ನೀನೇ ತಾಯಿಯು ನೀನೇ ಬಂಧು ಬಳಗವು ಎಲ್ಲವೂ ನೀನೇ ಬಂಧು ಬಳಗವು ಎಲ್ಲವೂ ನೀನೆ ಶ್ರೀಶೈಲವಾಸ ಗಂಗಾಧರ ದಯತೋರು ಕರುಣಾಳು ಪರಮೇಶ್ವರ ದಯತೋರು ಕರುಣಾಳು ಪರಮೇಶ್ವರ ಶ್ರೀಶೈಲವಾಸ ಗಂಗಾಧರ ಭಕ್ತರ ಪೊರೆಯೋ ಭಕ್ತ ಮಲ್ಲೇಶ ಶಕ್ತಿಯ ನೀಡು ಪರಮೇಶ
ಶಕ್ತಿಯ ನೀಡು ಪರಮೇಶ ಅನುದಿನ ನಿಂದನೋ ಜ್ಞಾನಿಪೆ ದೇವಾ ಅನುದಿನ ನಿಂದನೋ ಜ್ಞಾನಿಪೆ ದೇವಾ ಮನು ಮುನಿ ವಂದನ ಸಕಲೋದಾರ ಮನು ಮುನಿ ವಂದನ ಸಕಲೋದಾರ ಶ್ರೀಶೈಲವಾಸ ಗಂಗಾಧರ ದಯ ತೋರು ಕರುಣಾಳು ಪರಮೇಶ್ವರ ದಯ ತೋರು ಕರುಣಾಳು ಪರಮೇಶ್ವರ ಶ್ರೀಶೈಲವಾಸ ಗಂಗಾಧರ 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 ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವ, ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರಿ, ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು. ನಮ್ಮ ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವೆವು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮಾತ್ಮ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕತಿಸುತ್ತಿರುವುದು. ಕೇಳಿದ್ಯಾ ಸತಿ ನಿನ್ನ ಸಹೋದರನ ಮಾತನ್ನು, ಭಕ್ತರ ಭಿನ್ನಾಹವನ್ನು? ಸ್ವಾಮಿ, ಇದೇನು ನನಗೆ ಹೊಸದಲ್ಲ. ಬಹುದಿವಸಗಳಿಂದಲೂ ನರಳುತ್ತಿದ್ದ ರೋಗಿಯು ಸಂಜೀವಿನಿ ಹುಡುಕಿಕೊಂಡು ಹೋದಾಗ ಮುಂಗಾಲಿ ಸಂಜೀವಿ ಸಿಕ್ಕಿ ಎಡವಿದಂತಾಯಿತಷ್ಟೇ. ಆಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಬಹುಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನರಿತವನೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರಾಯಿತರಾಗಿದ್ದಾರೆ. ಭಕ್ತರಿಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡರು? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡನು. ನೀನರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಕೋಶವನ್ನು. ಪರಮಾತ್ಮ ಧನ್ಯಳಾದಿ. ಹೌದು, ಅದಕ್ಕಾಗಿಯೇ ಶರವಣ ತೀರದಲ್ಲಿ ದೇವಗಂಧರ್ವರು ಶಿವಸತ್ಯಾಗವನ್ನು ಮಾಡುತ್ತಿರುವರು. ನೀವು ಅಲ್ಲಿಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆವು. ಪರಮೇಶ್ವರ, ತಳುಮಾಡದ ಪಟ್ಟಕ್ಕೆ ದಯ ಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಲೋಕದಿ ತುಂಬಿದೆ ಕಾರಿರುಳು.
ನಲ್ಲಿ ನೋವಿಗೆ ಗತಿಯೆಂದು ತಿಳಿಯದೆ ನಿನಗೆ ಏದೀನ ಬಂದು ತಿಳಿಯದೆ ನಿನಗೆ ಏದೀನ ಬಂದು ತಾಳಲಾರೆ ತಾಳಲಾರೆ ಕರುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ ಬೇಗೆಯ ತಾಳಲಾರೆ ತಾಳಲಾರೆ ಪರಮೇಶ್ವರ ನಿನ್ನೆ ನಂಬಿದೆನು ನಿನ್ನೆ ಭಜಿಸಿದೆನು ನೀನೆ ಗತಿಯನಿಗೆ ತಂದೆಯೇ ಮರಳಿ ನೀಡನಿಗೆ ಸೋಡ ಸಾಧೇದ ಸಚ್ಚಿದಾನಂದ ಮೂರ್ತಿಯೇ ನಿನ್ನ ಆಜ್ಞೆಯನ್ನು ಮೀರಿ ಏನಿಬುದು ಏಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಜಗದೀಶ್ ಶಾಂತನಾಗು ಚಂದ್ರಮ್ಮ. ಜಗದೀಶ್ವರ ಕಲಾಹೀನನಾದ ಈ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ್ಮ. ಎಲ್ಲಿಂದ ಬಂತು ನನಗೆ ಶಾಂತಿ? ಚಂದ್ರಮ್ಮ, ಶಾಂತಿ ಇಲ್ಲವೇ ಕೈಲಾಸದಲ್ಲೇ? ಆಹಾ, ಈಗಲೀಗ ಶಾಂತವಾಯಿತು. ಸಂಹಾರನ ಕಬ್ಬಿಣದ ಉರುಜ್ವಾಲೆ ಅಂತ ಉರಿಯುತ್ತಿದ್ದ ನನ್ನ ನೇತ್ರಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತನವಾಯಿತು. ಚಂದ್ರಮ್ಮ, ನಿನಗಾಯಿತೇಕಿ ಪರಿಭವ? ಇದು ಯಾರಿಂದ ನಡೆಯಿತು? ಅಯ್ಯೋ, ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವನು ಪರಮೇಶ್ವರ. ಭಯಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸಕಲ ಸುಖ ಸಂಪತ್ತುಗಳು. ಇದೋ ನಿನಗಾಗಿ ಕರುಣಿಸುವೆನು ದಕ್ಷ ಶಾಪ ವಿಮೋಚನೆಯನ್ನು. ಆಹಾ ಆಹಾ ಆಹಾ, ಧನ್ಯನಾದೆ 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 ಪರಮಾತ್ಮ, ಧನ್ಯನಾದೆ. ಕಣ್ಣಾರ ಕಂಡೆ ಪ್ರಭೋ ಶಂಕರ, ಪ್ರಭೋ ಶಂಕರ. ಕಣ್ಣಾರ ಕಂಡೆ ಪ್ರಭೋ ಶಂಕರ,
ವೈಕುಂಠವಾಸಿಯು ಈ ನಮ್ಮ ಹರಿಯೋ ಸೃಷ್ಟಿ ಸ್ವರೂಪನು ಶಾರದೆಯ ಪ್ರಿಯನು. ವೈಕುಂಠವಾಸಿಯು ಈ ನಮ್ಮ ಹರಿಯೋ ಸೃಷ್ಟಿ ಸ್ವರೂಪನು ಶಾರದೆಯ ಪ್ರಿಯನು. ತ್ರಿಮೂರ್ತಿಗಳ ರೂಪ ನಾ ಕಂಡೆ ದಿವ್ಯ ಸ್ವರೂಪ. ತ್ರಿಮೂರ್ತಿಗಳ ರೂಪ ನಾ ಕಂಡೆ ದಿವ್ಯ ಸ್ವರೂಪ. ತಕ್ಷಣ ಸಾಪದಿ ನಾ ಮುಕ್ತನಾದೆನು. ತಕ್ಷಣ ಶಾಪದಿ ನಾ ಮುಕ್ತನಾದೆನು. ಕಣ್ಣಾರ ಕಂಡೆ ಪ್ರಭೋ ಶಂಕರ, ಪ್ರಭೋ ಶಂಕರ, ಪ್ರಭೋ ಶಂಕರ. ಚಂದ್ರಮ್ಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಳೆ ಹಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನ. ಧನ್ಯನಾದನು, ಧನ್ಯನಾದನು ಪರಮಾತ್ಮ ಪರಮೇಶ್ ನಿಮ್ಮ ದಿವ್ಯವಾಣಿಯಿಂದ. ಆದರೂ ಪಾವನನಾದನೇ ಚಂದ್ರಮನು ನಿಮ್ಮ ದರ್ಶನ ಭಾಗ್ಯದಿಂದ. ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯಿತೆ ದಕ್ಷ ಬ್ರಹ್ಮನು ಮಾಡಿರುವ ಮಹತ್ತರವಾದ ಕಾರ್ಯವನ್ನು. ಚಂದ್ರಮ್ಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿಯು. ಎರಡನೆಯದಾಗಿ ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದ ನಾನು ದಕ್ಷರ ಶಾಪದಿಂದ ವಿಮುಕ್ತನಾದೆನು. ಭೂತೇಶ್ವರ, ಕಾಲ ತೀಟವಾಯಿತು. ಛತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರಲು ಕರೆ ಉಂಟು. ಆಗಬಹುದು ಪರಮಾತ್ಮ. ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ಕಟ ನಿವಾಸ. ಮಹಾದೇವ ಮಹಾದೇವ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ
ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಕಳೆಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪದಿಂದ ವಿಮೋಚನೆ ಮಾಡಿರುವನು. ಆದರೆ ಈಗ ದೇವತೆಗಳೆಲ್ಲರೂ ಸೇರಿ ಸತ್ರಯಾಗವನ್ನು ಮಾಡಿ ಆ ಸತ್ರಯಾಗಕ್ಕೆ ಮಹಾಪುರುಷನಾದ ಶ್ರೀಮನ್ ಪರಮೇಶ್ವರನನ್ನು ಅಗ್ರ ಪೂಜೆಗೆ ನ್ಯಾಯಾಧಿಪತಿಯನ್ನು ಮಾಡುತ್ತಿರುವರು. ಇರಲಿ, ಇತ್ತ ಕಡೆ ಆ ದಕ್ಷ ಬ್ರಹ್ಮನು ನಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುದೇವರವರನ್ನೇ ಅಟ್ಟಾಶದಿಂದ ಮೆರೆಯುತ್ತಿರುವನು. ಅದಕ್ಕಾಗಿ ಸತ್ರಯಾಗದ ಪೂಜೆಯ ಸುದ್ದಿಯನ್ನು ಬ್ರಹ್ಮದೇವನು ತಂದಿರುವನು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಶರವಣ ತೀರದತ್ತ ಭೃಗು ಮುನಿಯ ಆಶ್ರಮದ ಮಾರ್ಗವಾಗಿ ಹೋಗುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಈ ಭೃಗುದೇವನಾದರೋ ದಕ್ಷನ ಅಹಂಕಾರಕ್ಕಿಂತ ಶಾಶಿರಪಟ್ಟು ಮೇಲಾಗಿ ಬಲು ಹಟ್ಟಾಸದಿಂದ ಮೆರೆಯುತ್ತಿರುವನು. ಇರಲಿ, ಈಗ ನಾನು ಹೋಗಿ ಮುಂದಾಗುವ ಚಿತ್ರ ವಿಚಿತ್ರವನ್ನು ನೋಡಿ ಮತ್ತೆ ಬರುವೆನು. ಮಹಾದೇವ ಮಹಾದೇವ. ವಸುಮತೆ ಸುಮತೆ ನಟ ಜನ ಪರಿಪಾಲಕ. ವಸುಮತೆ ಪಸುಮತೆ ನಟ ಜನ ಪರಿಪಾಲಕ. ದೋಸನಾಥ ಶ್ರೀಮಯೇಶ ಪಾಪರಹಿತ ಪಾಲಿಪ. ದೋಸನಾಥ ಶ್ರೀಮಯೇಶ ಪಾಪರಹಿತ ಪಾಲಿಪ. ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಹಂತಕ. ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಹಂತಕ. ತ್ರಿನೇತ್ರಧರ ತ್ರಿಶೂಲಧರ ತ್ರಿಪುಂಡಲ ಸಲದಾಯಕ. ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡಲ ಸಲದಾಯಕ. ಜಟಾಜೂಟ ಗಂಗಾ ಮಕುಟ ಸಚಿಲಲಾಟ ಶೋಭಿತ ಹೇ ಮಕುಟ ತಟ ನಿವಾಸ. ಮಹಾದೇವ ಮಹಾದೇವ. ಹೇ ಮಕುಟ ತಟ ನಿವಾಸ ದಿಟ ನಟವರ ಪಂಡಿತ. ಜಟಾಜೂಟ. ಮಹಾದೇವ ಮಹಾದೇವ ಮಹಾದೇವ. ಮನುಮುನಿಯ ಆಶ್ರಮವಿದೆ ಮಹದಾಚಾರ್ಯ. ಮನುಮುನಿಯ ಆಶ್ರಮವಿದೆ ಮಹದಾಚಾರ್ಯ. ಅಂದ ಮಾರುತನು ಚನ್ನದಿಂದಲೇ ಅಂದವಿರುತ್ತೆ ನಂದ ಸಂತಯ. ಅಂದ ಮಾರುತನು ಚಂದದಿಂದಲೇ ಅಂದವಿರುತ್ತೆ ನಂದ ಸಂತಯ. ಚಂದಿರನಂದದಿ ತುಂಬಿದ ತೆರದೆ. ಚಂದಿರನಂದದಿ ತುಂಬಿದ ತೆರದೆ ಎಂದು ಕಾಂಬುದು ಎನ್ನಯ ಆಶ್ರಮ. ಎಂದು ಕಾಂಬುದು ಎನ್ನಯ ಆಶ್ರಮ. ಏನಿ ಮಹದಾಚಾರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದೆ ಮಹದಾಚಾರ್ಯ ತೋರ್ಪುದು. ಮಹದಾಚಾರ್ಯ ತೋರ್ಪುದು. ಮಹದಾಚಾರ್ಯ ತೋರ್ಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀರುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲವಾದರೂ
ನನ್ನ ಕಣ್ಣಿಗೆ ಎಲೆ ಉದಿರದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ಬರಲಿ. ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ. ಭೃಗುದೇವ, ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ. ಮುನಿಕುಲಾದಿ ಸೋಮನೆ. ಭೃಗುದೇವ, ಭಾವಸುಂದರ, ಕನಕೃಪಾದಯಾಳು ನೆನಿಪೆ ವಿನಯದಿಂ ತವ ಪಾದಯುಗಕ್ಕೆ. ಭೃಗುದೇವ, ಕನಕೃಪಾದಯಾಳು ನೆನಿಪೆ ವಿನಯದಿಂ ತವ ಪಾದಯುಗಕ್ಕೆ. ಮೋದವೈದು ಮನದೊಳನೆಗೆ. ಭೃಗುದೇವ, ಭಾವಸುಂದರ, ಮೋದವೈದು ಮನದೊಳನೆಗೆ. ಈ ಧರೆಯೊಳು ಧನ್ಯನಾದೆ. ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ. ಮುನಿಕುಲಾದಿ ಸೋಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ಭಾವಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತದೆ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುವಾತ್ಮಾಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಅದಾವ ಅಮೃತ ಕೊಡವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ. ಭೃಗುದೇವ, ಮಹಾತ್ಮನ ನಾಳಿನ ಸತ್ರೆಯಾಗದ ಮಹೋತ್ಸವಕ್ಕೆ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಒಂದು ಅಮೃತ ಕಳಸವನ್ನು ತರುವನು. ಅದನ್ನು ಸೇವಿಸುವುದಕ್ಕಾಗಿ ಅಲ್ಲಿಗೆ ಹೋಗುತ್ತಿರುವನು. ಈ ವಿಷಯವು ತಮಗೆ ತಿಳಿದ ಋಷಿದೇವ. ತಿಳಿದಿದ್ದರೂ ಇರಬಹುದು. ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರ್ಯಾಗ ಎಂದರೇನು, ನೀವು ಎಂದರೇನು? ಕಾಲುವೆಯನ್ನು ಆರಲು ಸಾಧ್ಯವಿಲ್ಲದವನು ಗಗನಕ್ಕೆ ಆರುವೆನೆಂದು ಹಂಬಲಿಸಿದಂತಾಯಿತು ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ಪುರನದ ಪರಶಿವನೇ ಅಗ್ರಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹಾತ್ಮರಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಆ ಈಶ್ವರನೇ ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಬಾವಿಯ ರಾಟಿಯಂತೆ ಜಗತ್ತಿನಲ್ಲಿ ಬಹು ಕಷ್ಟಾಂತರದಿ ಸುತ್ತುತ್ತಿರುವ ವಿಶ್ವಮಹ ಸಂಸಾರದ ಅಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ದ ಮಂಗಳವನ್ನು ಬಳಿದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕರ ಅಂಗಿಲ್ಲ ಪರದೇಶಿಗೆ. ಪರದೇಶಿಯಾದ ಪರಶಿವನು ಪರಮಾತ್ಮನಾಗೆ ಕಾಣಿಸುವನು. ಈರುವೆಯ ಕಣ್ಣಿಗೆ ಸಾಸುವೆ ಕೊಡನಾದಂತೆ ಓತ್ಪಾದದ ಶೀಲಾಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ನಿನಗೆ ಆ ಪರಶಿವನೋರು ಮಹಾತ್ಮನು ನನಗಲ್ಲ.
ಭೃಗುದೇವ, ಹಾಗೇನೆ ಬೇಡ. ರಸದಲ್ಲಿ ಇಕ್ಸು, ವಿಷದಲ್ಲಿ ಹಾಲಾಹಾಲವೆಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು. ಹೊರಡು. ಆಗ ದೇವತೆಗಳು ಛತ್ರಿಯಾಗ ಎಂದರೇನು, ದೇವತೆಗಳು ಎಂದರೇನು? ಕೋಮಕ್ಕೆ ಕಣ್ಣೊಂದು ತಲೆ ಎರಡು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ 4 ಕಣ್ಣುಗಳನ್ನು, ಹಲವಾರು ಕಣ್ಣುಗಳನ್ನು, 4 ತಲೆಗಳನ್ನು ಧರಿಸಿರುವ ವೈದಿಕನಾದ ಬ್ರಹ್ಮ ಯಾವಾಗಲೂ ಶಿಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಯಾವಾಗಲೂ ಕೈಲಾಸದಲ್ಲಿ ತನ್ನ ಹೆಂಡತಿಯನ್ನು ಮೆಚ್ಚಿಸುವುದಕ್ಕೋಸ್ಕರ ಕೈಲಾಸದಲ್ಲಿ ತಕಥೈ ಎಂದು ಕುಳಿತಿರುವ ಆ ಬಂಡ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಅಗ್ರ ಪೂಜೆಗೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಪರಶಿವನು ನನಗೆ ಸರಿ ಸಮಾನನು, ಅದರಲ್ಲಿಯೂ ಹೆಚ್ಚಿನ ಅಧಿಕಾರ ನನಗಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿಯಾಗುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ಆ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಈ ದಿವಸ ನನ್ನ ಮನಸ್ಸು ಬಹಳ ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಸ್ವಲ್ಪ ಸಮಯ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯ ಕಾಣುವುದಾಹ ಯೋಗೋ ನಂದನವೋ
ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ಮೃಗುಮೌನಿ ಗರ್ಭನಿಗೆ ತೋರ್ಪುದೆಂದು ಮೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ ನಿಜ ಯೋಗ ನಾಗಭೂಷಣದ ಯಾಗ ಭಾಗ್ಯವನ್ನು ಕರುಣಿಸಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿಕರ ಭೃಗುಮೌನಿ ನೇತ್ರ ರಮ್ಯ ಕಾಣ್ಬುದ ಯೋಗಿ ಚರಣದಲ್ಲಿ ರಜತಾಶ್ರೀವಾಸವೆಂದು ಕಾಣುದ ಭೃಗುನಂದನವೋ. ಕ್ಷೀರಸಾಗರನೇ ಅಲ್ಲಿ ನೋಡು ಆ ವನಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾರು ಓರ್ವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಹತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ಈಸಾಡಿದ ತನ್ನ ತನುತಾಪಗಳನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸುಂದರವಾದ ತನ್ನ ನೆಡುನೋಟದಿಂದ ಮತ್ತೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕನನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುವ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವೂ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವದೇವ, ಈ ಪ್ರಪಂಚದಲ್ಲಿ ನಿನಗೆ ತಿಳಿದ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು. ಕಾಡಿನ ಮಧ್ಯದಲ್ಲಿ ಸಂಚರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನೋ ಆ ಭೃಗು ಋಷಿಯು. ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಈ ದೇವತೆಗಳೊಡನೆ ಅಹಂಕಾರದಿಂದ ಸರಸವಾಡುತ್ತ ಮಲಗಿರುವನ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸಿ ನೋಡುವೆನು. ಎಚ್ಚರಿಸು. ಎಚ್ಚರವಾಯಿತೆ ಭೃಗುದೇವ. ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ ಎಚ್ಚರವಾಗಿಯೇ ಇರುವನು. ಅವನಾರು? ಅವನೇ ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಅವನೇ ಪರಮಾತ್ಮರಾದ ಪರಶಿವನು. ಸರ್ಪಶಯನ. ಪರಮಾತ್ಮನಾರು ಪರಶಿವನಾರು. ಈ ವೀರವರು ಇನ್ನೂ ಚಿಕ್ಕವರು, ನಿಮಗಾವುದೋ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ನೀವೀರುವರು ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಭೃಗುದೇವ, ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ಯಾಗವನ್ನು ಮಾಡುತ್ತಿರುವರು. ಗರ್ವವೇ ಸೇರದಿರುವ ಆ ಯಾಗದ ಅಗ್ರಪೂಜೆ ದೇವನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿದ್ದೆನು. ಹೀಗೆ ಹೋಗುತ್ತಾ ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಬಂದು ಕುಳಿತುಕೊಂಡನು. ನಿಮ್ಮನ್ನು ಆಯಾಸಗೊಳಿಸಿ ಎಚ್ಚರಿಸಗೊಳಿಸಿದ ಋಣವನ್ನು ತೀರಿಸಲು ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಸಾಗುವುದು. ಆಗಬಹುದು, ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಖಂಡನಿ ನನ್ನ ಪಾದದಲ್ಲಿ ಅಗ್ನಿನೇತ್ರವನ್ನು, ಸದಾಶಿವನ ಹಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಲಿಯನ್ನು ಕಂಡು ಧನ್ಯನಾದೆ. ಹಾದಿರಲಿ, ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಬಹು ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿ? ಹಾಗಾದರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ,
ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕ ರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹು ಜಾಣನೋ? ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನೂ ನಾನು ವಿವೇಕರಹಿತರೆ. ಅದನ್ನು ನೀನೇ ವಿವೇಕಿಸಬೇಕು. ಭೃಗು ಋಷಿ ಕೇಳು, ಕಾಡಿನ ಮಧ್ಯದಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುತ್ತಿದೆ. ವಿಷಯಾನಂದಗಳು ನಿನ್ನ ಜೀವಾತ್ಮನ ಪೊರೆಯ ಮೇಲೆ ಹಾವಿನ ಬೈಬಣ್ಣವನ್ನು ಮುಚ್ಚುತ್ತಿರುವ ಹೊತ್ತದ ಮಣ್ಣಿನಂತೆ ದಿನೇ ದಿನೇ ರಾಜಸದ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಮೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡದ ಎಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಕಣ್ತೆರೆದು ನೀ ನೋಡು, ನಿನ್ನ ಆತ್ಮದಲ್ಲಿ ಆತನ್ಯಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗಿ ಸುಖಿಯಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಓ ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ಈ ವೀರವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಮೃಗದೇವ, ತೊಟ್ಟು ಮಾಗದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹೊರಡುವೆನು ನಾನೊಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಆ ಭೃಗು ಋಷಿಗೆ. ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ ನಾನಲ್ಲವೇ? ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ ನಾನು ಮುನಿಗೆ ವಂಚನೆಯನ್ನು ಮಾಡಲಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ. ನೀನಾದೇಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ಈ ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಶಿವಯೋಗಿ ಎಂದು ಕಾಣುತ್ತಿರುವೆ. ಆದರೆ ನಿನ್ನಾತ್ಮನಲ್ಲಿ ಶಿವನಿಲ್ಲ. ಪುನ್ನಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯನ್ನು ಎತ್ತರವನ್ನೇಕೆ ಕಿತ್ತೆಸದೆ? ಇದೆಯೋ ನೀನು ಕಲಿತಿರುವ ಮಾತ್ರವಾದ ಮೋಸ. ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಭಾಗ್ಯವು ಮೋಸವೇಗಾದೀತು. ಶಾಂತನಾಗಲು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇ ಕೆಂಬಲಿಸುವೆ. ಪ್ರಾಯಶ್ಚಿತ ದ್ರೋಹಿ, ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ ಇದು. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು. ಅಂತಹ ಈ ಭೃಗುದೇವನ ಕೋಪಾಗ್ನಿ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲ ಮೇಘ ಸಾಮನಾಗಿ, ಅಷ್ಟ ವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಯಿಂದ ಪರಿಶ್ರಮಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ಈ ಭೃಗುದೇವನ ಅನೇಕ ತಪಸ್ಸಿನ ಉಗ್ರವಾದ ಶಾಪ. ಶಾವ
ಪದವನ್ನು ಬಂಧಿಸುವೆ. ನೀನೆ ನನ್ನ ಪ್ರಾಣವು ಮಾರಮಣ, ನೀನೆ ನನ್ನ ಪ್ರಾಣವು ಮಾರಮಣ. ದೇವನಿನ್ನ ಧ್ಯಾನ ನಮಾಮೃತಪಾನ, ದೇವನಿನ್ನ ಧ್ಯಾನ ನಮಾಮೃತಪಾನ. ನೀನೆ ನನ್ನ ಪ್ರಾಣವು ಮಾರಮಣ. ಹಾಡುತ್ತಾ ಪಾಡುತ್ತಾ ಹಾಡುತ್ತಲಿರುವೆ, ಹಾಡುತ್ತಾ ಪಾಡುತ್ತಾ ಹಾಡುತ್ತಲಿರುವೆ. ಹಾಡುವ ಆಸೆ ನೀ ತುಂಬಿರುವೆ, ಹಾಡುತ್ತಾ ಪಾಡುತ್ತಾ ಹಾಡುತ್ತಲಿರುವೆ. ಹಾಡುವ ಆಸೆ ನೀ ತುಂಬಿರುವೆ, ನೀ ಆಡಿಸುವೆ ನಾನಾಡುತ್ತಲಿರುವೆ. ಮಹಾದೇವ ಮಹಾದೇವ, ನೀನಾಡಿಸುವೆ ನಾನಾಡುತ್ತಲಿರುವೆ. ಅನ್ನಳು ಆನಂದ ನೀ ತುಂಬಿರುವೆ, ಎನ್ನೊಳು ಆನಂದ ನೀ ತುಂಬಿರುವೆ. ನೀನೆ ನನ್ನ ಪ್ರಾಣವು ಮಾರವಣ, ದೇವನಿನ್ನ ಧ್ಯಾನ ನಮಾಮೃತಪಾನ. ದೇವನಿನ್ನ ಧ್ಯಾನ ನಮಾಮೃತಪಾನ. ನೀನೆ ನನ್ನ ಪ್ರಾಣವು ಮಾರವಣ. ಮಹಾದೇವ ಮಹಾದೇವ, ಮೂಲೋಕದಳು ಅಲೆಸುತ್ತಲಿರುವೆ. ಮಹಾದೇವ ಮಹಾದೇವ, ಮೂಲೋಕದಳು ಅಲೆಸುತ್ತಲಿರುವೆ. ಕಲಹ ಪ್ರಿಯನೆಂದು ಹೊಗಳಿಸುತ್ತಿರುವೆ. ಮಹಾದೇವ ಮಹಾದೇವ, ಭೂಲೋಕದಳು ಅಲೆಸುತ್ತಲಿರುವೆ. ಕಲಹ ಪ್ರಿಯನೆಂದು ಹೊಗಳಿಸುತ್ತಿರುವೆ. ಏನೇ ಬರಲಿ ನಿನ್ನಯ ಭಯವೇ, ಏನೇ ಬರಲಿ ನಿನ್ನಯ ಭಯವೇ.
ನಾರಾಯಣನು ಶಂಕರನನ್ನು ಕರೆದುಕೊಂಡು ಶಿವಸತ್ರೆಯಾಗ ಪೂಜೆಗೆ ಹೋಗುವಾಗ ದಾರಿಯಲ್ಲಿ ಭೃಗುದೇವನ ಆಶ್ರಮದಲ್ಲಿ ಭೃಗುದೇವನನ್ನು ಸಂಧಿಸಿ ಆತನ ಕಾಲಿನಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಹಾಗೆ ಸಾಗಿ ಸರವಣದತ್ತ ಹೋಗುತ್ತಿರುವರು. ಹತ್ತ ಕಡೆ ದೇವತೆಗಳೆಲ್ಲರೂ ಸೇರಿ ಶಿವಸತ್ರೆಯಾಗ ಪೂಜೆಯನ್ನು ಮಾಡಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ಬ್ರಹ್ಮದೇವನೊಡನೆ ಗಂಗಾತೀರೆಯಲ್ಲಿ ಕಾಯುತ್ತಿರುವರು. ಅಲ್ಲಿಗೆ ದಕ್ಷ ಬ್ರಹ್ಮನಿಗೂ ಬರುವ ಅಧಿಕಾರ ಉಂಟು. ಹೀಗಿರುವಾಗ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಆಗಬಹುದು. ಆಗುವುದೇನೋ ಅಸಮಾಧಾನ ಹಾಗೇ ಆಗುವುದು. ಇರಲಿ ಮುಂದೇನಾಗುವುದೋ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಶಿವಭಕ್ತ ಶಿಖಾಮಣಿ ದಜೀಚ ಋಷಿಯು ಇತ್ತಲೇ ಬರುತ್ತಿರುವರು. ಮಾತನಾಡಿಸೋಣ. ಬ್ರಹ್ಮಚಾರಿಗೆ ನಮಸ್ಕರಿಸುವೇನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ಒಟ್ಟು ದೇವ, ಬ್ರಹ್ಮಾಂಡವನ್ನು ಒಳಗೊಂಡಿರುವ ಆ ಚಿದ್ರೂಪನಾದ ಆ ಪರಮೇಶ್ವರನು ನನ್ನ ಸರ್ವಾಂಗದಲ್ಲೂ ತುಂಬಿರುವಾಗ ಸುಖವಲ್ಲದೆ ಮತ್ತೇನು? ದದಿಚಿದೇವ, ಪರಮೇಶ್ವರನಿಗೆ ನೀನಲ್ಲವೇ ಮೊದಲಿಗನು, ಭಕ್ತರುಗಳಲ್ಲಿ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಆ ಶಿವನಿಲ್ಲ, ಆ ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗದ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಕೊಂಡಾಡಲಿ? ಅದರಲ್ಲಿ ದದಿಚಿದೇವ, ಈ ಮಾರ್ಗವಾಗಿ ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿಯೇ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ಪರಮೇಶ್ವರನೆಂಬ ಒಂದು ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದರಿ ಹಾರಿ ಹೋಗುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮಶಾಂತಿಗಾಗಿ ಈಗಾಗಲೇ ಸರವಣ ತೀರದಲ್ಲಿ ಸೇರುತ್ತಿರುವರು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಸತ್ರ ಯಾಗಕ್ಕೆ ನಾನು ಕೂಡ ಈಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಆಗಬಹುದು. ಮಹಾದೇವ ಮಹಾದೇವ. ಆಹಾ, ನಾರದರ ಲೀಲೆಯೇ ಲೀಲೆ. ಸಂಸಾರದ ಚಕ್ರದ ಅಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುತ್ತಿರುವ ಸುಗಂಧದಂತೆ ಮೋಹ ರಾಗಾದಿಗಳಿಂದ ಕೂಡಿದ ತನ್ನ ಶರೀರದ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತಾ ಸಂಚರಿಸುತ್ತಿರುವನು. ಆದ್ದರಿಂದ ನಾನು ಶಿವಸತ್ರಿಯಾಗದ ಸಂಭ್ರಮಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವೆನು. ಶಿವ ಶಿವ ಎನಿರೋ, ಶಿವನೆನ್ನು ನೆನೆಯರೋ, ಶಿವನ ಒಲುಮೆಯನ್ನು ಪಡೆದು ಧನ್ಯನಾಗಿರೋ. ಶಿವ ಶಿವ ಎನಿರೋ. ಶಿವ ಶಿವ ಎನಿರೋ, ಶಿವನೆನ್ನು ನೆನೆಯರೋ, ಶಿವನ ಒಲುಮೆಯನ್ನು ಪಡೆದು ಧನ್ಯನಾಗಿರೋ. ಶಿವ ಶಿವ ಎನಿರೋ, ಶಿವನೆನ್ನು ನೆನೆಯರೋ, ಶಿವನ ಒಲುಮೆಯನ್ನು ಪಡೆದು ಧನ್ಯನಾಗಿರೋ. ಶಿವ ಶಿವ ಎನಿರೋ. ಸತ್ಯ ಜನರ ನಿತ್ಯ ಮನದಿ ನಲಿದಾಡುವನೋ, ದುಷ್ಟ ಜನರ ಮೆಟ್ಟಿ ನಿಂತಿ ಲೋಕ ಬರವನೋ. ಸತ್ಯ ಜನರ ನಿತ್ಯ ಮನದಿ ನಲಿದಾಡುವನೋ, ದುಷ್ಟ ಜನರ ಮೆಟ್ಟಿ ನಿಂತಿ ಲೋಕ ಬರವನೋ. ವಿಶ್ವವನ್ನ ವ್ಯಾಪಿಸಿದನು ವಿಶ್ವನಾಥನೋ. ವಿಶ್ವವನ್ನ ವ್ಯಾಪಿಸಿದನು ವಿಶ್ವನಾಥನ. ಯಾರ ಕೈಗೂ ಸಿಗದ ಇರುವ ಮಾಯಗಾರ
ಶಿವ ಶಿವ ಎನಿರೋ ಶಿವನೆನ್ನು ನೆನೆಯರೋ ಶಿವನ ಒಲುಮೆಯನ್ನು ಪಡೆದು ಧನ್ಯನಾಗಿರೋ ಶಿವ ಶಿವ ಎನಿರೋ ಲೋಕವನ್ನೇ ಕುಣಿಸಬಲ್ಲ ಜಾದುಗಾರನೋ ಸಾಟಿ ಇಲ್ಲದ ಮೇರುನಾಥ ಅಂಬರ ಮಗನೋ ಲೋಕವನ್ನೇ ಕುಣಿಸಬಲ್ಲ ಜಾದುಗಾರನೋ ಸಾಟಿ ಇಲ್ಲದ ಮೇರುನಾಥ ಅಂಬರ ಮಗನೋ ಬ್ರಹ್ಮ ವಿಷ್ಣು ಸುರನರರಿಗೆ ನಿತ್ಯ ಪೂಜೆಯೋ ಪರಮೇಶ್ವರ ಬ್ರಹ್ಮ ವಿಷ್ಣು ಸುರನರರಿಗೆ ನಿತ್ಯ ಪೂಜೆಯೋ ಆದಿಮೂಲ ದೀನ ಪಾಲ ಗೌರಿ ಲೋಲನೋ ಆದಿಮೂಲ ದೀನ ಪಾಲ ಗೌರಿ ಲೋಲನೋ ಶಿವ ಶಿವ ಎನಿರೋ ಶಿವನೆನ್ನು ನೆನೆಯರೋ ಶಿವನ ಒಲು